ಕೇಯಲಿ ಧ್ವನಿ ಸಮುದಾಯ ಬಾನುಲಿಯನ್ನ ಮೆಚ್ಚಿ ಆಲಿಸ್ತಾ ಇರುವಂತಹ ಶ್ರೋತೃಗಳ ತಮ್ಮೆಲ್ಲರಿಗೂ ಚಾಣಕ್ಯ ಉವಾಚ ಸರಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಶ್ರೋತೃಗಳ, ಪ್ರೊಫೆಸರ್ ಅರವಿಂದ್ ಕುಲಕರ್ಣಿಯವರು ಇವತ್ತು ಖ್ಯಾತ ವಿಶ್ಲೇಷಕರಾದ ಡಾಕ್ಟರ್ ಕೆ ಎಸ್ ನಾರಾಯಣಾಚಾರ್ಯರು ಬರೆದಂತಹ ಚಾಣಕ್ಯ ನೀತಿ ಸೂತ್ರಗಳು ಇಂದಿನ ಪ್ರಸ್ತುತಿ. ಈ ಪುಸ್ತಕದೊಳಗಿನ 8ನೇ ಪ್ರಕರಣ ರಹಸ್ಯ, ಇದರಲ್ಲಿ ಬರ್ತಕ್ಕಂತಹ ಶ್ಲೋಕಗಳ ಅರ್ಥವನ್ನು ತಿಳಿಸ್ಕೊಡ್ತಾರೆ. ಬರೀ ಹಂಗಾರೆ ಈಗ ನಾವೆಲ್ಲರೂ 1, 2 ಮತ್ತು 3ನೇ ಶ್ಲೋಕಗಳಾದ ಭದ್ರಾಧಿಕಂ ರಹಸ್ಯುಕ್ತಂ ವಕ್ತುಂ ಇಚ್ಛತಿ ಅಬುದ್ಧಯಃ ಹಾಗೂ ಅನುರಾಗಸ್ತು ಫಲೇನ ಸೂಚ್ಯತೆ ಹಾಗೂ ಆಜ್ಞಾಫಲಂ ಐಶ್ವರ್ಯಂ ಇವುಗಳ ಬಗ್ಗೆ ತಮ್ಮದೇ ಆದ ವಿಚಾರಗಳನ್ನು ಮಂಡಿಸ್ತಾರ. ಬರೀ ಕೇಳೋನಂತ. ಪ್ರಕರಣ 8, ರಹಸ್ಯದ ಬಗ್ಗೆ ಚಾಣಕ್ಯ ಇಲ್ಲಿ ಹೇಳುತ್ತಾನೆ. ರಹಸ್ಯ ಯಾಕೆ ಬೇಕು, ರಹಸ್ಯ ಅಂದರೆ ಯಾವುದು ಎನ್ನುವ ಬಗ್ಗೆ ಅವನು 1-3 ಶ್ಲೋಕಗಳಲ್ಲಿ ಇಲ್ಲಿ ಹೇಳುತ್ತಾನೆ. ಶ್ಲೋಕ 1, ಭರ್ತ್ರಾಧಿಕಂ ರಹಸ್ಯುಕ್ತಂ ವಕ್ತುಂ ಇಚ್ಛತಿ ಅಬುದ್ಧಯಃ. ಧಣಿಯೋ ರಾಜನೋ ಯಜಮಾನನೋ ಒಬ್ಬನನ್ನು ಆಪ್ತನೆಂದು ರಹಸ್ಯದಲ್ಲಿ ತಿಳಿಸಿದ ಒಂದು ಗುಟ್ಟನ್ನು ಆಪ್ತನೆಂದು ಭಾವಿಸಲ್ಪಟ್ಟ ಬುದ್ಧಿಹೀನನು ಬಹಿರಂಗಪಡಿಸಿಬಿಡುತ್ತಾನೆ. ಇದು ಎಚ್ಚರಿಕೆ. ಅಂದರೆ ನಾಯಕರಿಗೆ, ರಾಜನಿಗೆ, ಧುರುಂಡರಿಗೆ, ಪ್ರಧಾನಮಂತ್ರಿಗೆ, ಮುಖ್ಯಮಂತ್ರಿಗೆ ಇದು ಎಚ್ಚರಿಕೆಯ ಮಾತು. ಯಾರನ್ನು ನಂಬಬೇಕು, ಯಾರನ್ನು ಅಲ್ಲ ಎಂಬುದಲ್ಲಿಯೇ ಮೊದಲು ವಿವೇಕ ಬೇಕು. ಅಲ್ಲಿ ಎಡವಿದರೆ ಅಯೋಗ್ಯನಿಗೆ ರಾಜರಹಸ್ಯ ಹೇಳಿದಂತೆ ಆಗಿ ಕಾರ್ಯ ಕೆಡುತ್ತದೆ. ಮಂಥರೆಯನ್ನು ನಂಬಿ ಕೈಕೈಯೇ ಹಾಳಾಗಿ ರಾಜ್ಯವನ್ನು ಸಂಕಷ್ಟಕ್ಕಿಷ್ಟು ಮಾಡಿದಳು. ಸುಭಾಷ್ ಚಂದ್ರ ಬೋಸರೂ ಸಹಿತ ಹಬೀಬ್ ಉದ್ ರೆಹಮಾನ್ ಮುಂತಾದ ದ್ರೋಹಿಗಳನ್ನು ಲೆಫ್ಟಿನೆಂಟ್ ಜನರಲ್ ಮಾಡಿ ರಹಸ್ಯ ದಾಖಲೆ ಇತ್ತು. ಅದು ನೆಹರೂ ಮೂಲಕ ಬ್ರಿಟಿಷರಿಗೆ ತಲುಪಿ ಸುಭಾಷ್ ಚಂದ್ರ ಬೋಸರ ಆಯನ್ನೇ ಹಾಳಾದದ್ದು ನೆನಪಿಟ್ಟುಕೊಳ್ಳಬೇಕು. ಅದಕ್ಕಾಗಿ ಎಂಥ ವ್ಯಕ್ತಿಯ ಮುಂದಲೂ ಸಹಿತ ಗೌಪ್ಯವನ್ನು ಬಿಟ್ಟುಕೊಡಬಾರದು, ರಹಸ್ಯವನ್ನು ರಹಸ್ಯವಾಗಿಯೇ ಕಾಪಾಡಬೇಕು. ನಿಮಗೆ ಒಬ್ಬ ವ್ಯಕ್ತಿ ಯೋಗ್ಯ ಅಥವಾ ಅಯೋಗ್ಯ ಎಂದು ವಿಶ್ಲೇಷಣೆ ಮಾಡದೇ ಬರದಿದ್ದಲ್ಲಿ ಯಾರ ಮುಂದೆಯೂ ರಹಸ್ಯಗಳನ್ನು ಹೇಳಬಾರದು. ಇದು ಇಲಾಖೆಯ ಅಧಿಕಾರಿಗೂ ಅನ್ವಯ, ಮನೆಯ ಜನಕ್ಕೂ ಸಹಿತ ಅನ್ವಯವಾಗುತ್ತದೆ. ಶ್ಲೋಕ 2, ಅನುರಾಗಸ್ತು ಫಲೇನ ಸೂಚ್ಯತೆ. ರಾಜನಿಗೆ ಒಬ್ಬನಲ್ಲಿ ಪ್ರೀತಿ ಉಂಟಾದರೆ ಅದನ್ನು ಒಂದು ನಿದರ್ಶನದಿಂದ ಫಲವಿತ್ತು ಸೂಚಿಸಬೇಕು, ಬಾಯಿ ಮಾತಿನಿಂದ ಅಲ್ಲ. ಅಂದರೆ ಪ್ರತಿಯೊಬ್ಬನೂ ತನ್ನ ತನ್ನ ಯೋಗ್ಯತೆಗೆ ತಕ್ಕಂತೆ ವರ್ತಿಸಬೇಕು ಅಂತ. ರಾಜನಾದವನು ಯಾರಾದರೂ ಒಳ್ಳೆಯ ಸುದ್ದಿಯನ್ನು ಹೇಳಿದಾಗ ಅವನಿಗೆ ಪ್ರೀತಿ ಉಕ್ಕಿ ಬಂದು ಕೈಯಲ್ಲಿಯ ಉಂಗರ, ಕೊರಳಲ್ಲಿಯ ಹಾರವನ್ನೇ ಕೊಡುತ್ತಾನೆ. ಹಾಗೆಯೇ ಪ್ರತಿಯೊಬ್ಬ ಅಧಿಕಾರಿಯೂ ಸಹಿತ ಬರೀ ಬಾಯಿ ಮಾತಿನಿಂದ ಪ್ರಶಂಸೆಯನ್ನು ಮಾಡಬಾರದು, ಫಲವಿತ್ತು ಸೂಚಿಸಬೇಕು. ಅದು ಕಾಣಿಕೆಯಾಗಿರಬಹುದು, ದುಡ್ಡಾಗಿರಬಹುದು, ಪ್ರಮೋಷನ್ ಆಗಿರಬಹುದು, ಏನೇ ಆಗಿರಲಿ ಅದು ಕೇವಲ ಬಾಯಿ ಮಾತಿನಿಂದ ಅಲ್ಲ ಅಂತ ಚಾಣಕ್ಯ ಇಲ್ಲಿ ಸೂಕ್ಷ್ಮವಾಗಿ ಹೇಳುತ್ತಾನೆ. ಇದು ಸಹಿತ ದುರ್ನತ್ವದ ಒಂದು ಗುಣ. ರಾಜನ ಅನುಗ್ರಹವು ಬರೀ ಬಾಯಿ ಮಾತಿನ ಅನುಗ್ರಹ ಆಗಬಾರದು. ಮಾಡೋಣ, ಕೂಡೋಣ, ಆಗಲಿ, ನೋಡುವ ಅನ್ನುವಂಥ ಶಬ್ದಗಳನ್ನು ಬಳಸದೆ ಪ್ರಜೆಗಳ ವಿಶ್ವಾಸವನ್ನು ಇಟ್ಟುಕೊಳ್ಳುವುದು ಯಾವಾಗ? ಏನಾದರೂ ಒಂದು ಮಾಡಿ ತೋರಿಸಬೇಕು. ಶ್ರದ್ಧೆಯ ವಿಷಯ ಇದು. ಇದನ್ನು ಇಲಾಖೆಯ ಮುಖ್ಯಸ್ಥರು, ಸಂಸ್ಥೆಗಳ ಮುಖ್ಯಸ್ಥರು ಬರೀ ಬಾಯಿ ಮಾತಿನ ಪ್ರೋತ್ಸಾಹ ಸಾಲದು, ಅದು ಯಾವುದೋ ಒಂದು ರೂಪದಲ್ಲಿ ಇರಬೇಕು ಅನ್ನುವುದನ್ನು
ಮನಗಾಣಬೇಕು. ಮನೆ ಮನೆಯಲ್ಲಿಯೂ ಸಹಿತ ತಾಯಿ ತಂದೆ ಮಕ್ಕಳ ಸಂಬಂಧದಲ್ಲಿ ಈ ರೀತಿಯ ಪ್ರಶಂಸೆ ಬರೀ ಬಾಯಿ ಮಾತಿನಿಂದ ಯಾವಾಗಲೂ ಇರದೆ ಅದಕ್ಕೆ ಪೂರಕವಾದಂಥ ಬೇರೆ ಬೇರೆ ರೂಪಗಳನ್ನು ಅದು ತಾಳಬಹುದಾಗಿದೆ. ಶ್ಲೋಕ 3. ಆಜ್ಞಾಫಲಂ ಐಶ್ವರ್ಯಂ. ಈಶ್ವರತ್ವ ಎಂದರೆ ಪ್ರಭುತ್ವ, ಶಕ್ತಿ, ಅಧಿಕಾರ. ಅದನ್ನು ಚಲಾಯಿಸಿದಾಗ ಒಂದು ಕಾರ್ಯದಲ್ಲಿ ಫಲ ಉಂಟಾದರೆ ಆಗ ಈಶ್ವರ ಶಕ್ತಿಯ ಸಮರ್ಥಿತವಾಗುತ್ತದೆ. ಆರ್ಡರ್ಸ್ ಆರ್ ಇಶ್ಯೂಡ್ ಬಟ್ ನಾಟ್ ಕ್ಯಾರಿಡ್ ಔಟ್ ಎಂದಾದರೆ ಆಜ್ಞೆ ಇತ್ತವರು ನಗೆಪಾಟಲಾಗುತ್ತಾನೆ. ರಾಜನು ನಾಯಕನು ಸಮರ್ಥನೂ ಇರಬೇಕು, ಟಾಸ್ಕ್ ಮಾಸ್ಟರ್ ಆಗಿರಬೇಕು. ತಾನು ಕೆಲಸ ಮಾಡುವುದು ಹಿರಿದಲ್ಲ, ಕೆಳಗಿನವರಿಂದಲೂ ಮಾಡಿಸುವ ಸಾಮರ್ಥ್ಯಶಾಲಿಯಾಗಿರಬೇಕು. ದಿಸ್ ಈಸ್ ಅನ್ ಎಸೆನ್ಷಿಯಲ್ ಕ್ವಾಲಿಟಿ ಆಫ್ ಲೀಡರ್ಶಿಪ್. ಅಂದರೆ ಪ್ರಭುತ್ವ, ಶಕ್ತಿ ಅಥವಾ ಅಧಿಕಾರದ ಸಂಕೇತವೆಂದರೆ ಮತ್ತೊಬ್ಬರಿಂದ ಕೆಲಸವನ್ನು ಮಾಡಿಸಿಕೊಳ್ಳುವುದು ಮತ್ತು ಯಾವ ಕೆಲಸವನ್ನು ಮಾಡಿಸಿಕೊಳ್ಳಬೇಕೆಂಬುವುದು, ಯಾಕಾಗಿ ಮಾಡಿಸಿಕೊಳ್ಳಬೇಕು ಮತ್ತು ತನ್ನ ಒಂದು ಕಲ್ಪನೆಯ ಉದ್ದೇಶಗಳು ಏನೇನಿವೆ ಎಂಬುವುದು ಆ ಮಾಡಿಸಿಕೊಳ್ಳವನಿಗೆ ಗೊತ್ತಿರಬೇಕು. ಪ್ರೀತಿಯ ಹುಬ್ಬಳ್ಳಿಗರ, ಇದಾಗಿತ್ತು ಚಾಣಕ್ಯ ಉವಾಚ ಸರಣಿ ಕಾರ್ಯಕ್ರಮದ 98ನೆಯ ಸಂಚಿಕೆ. ಪ್ರೊಫೆಸರ್ ಅರವಿಂದ್ ಕುಲಕರ್ಣಿಯವರಿವತ್ತು ಖ್ಯಾತ ಚಿಂತಕರಾದ ಡಾಕ್ಟರ್ KS ನಾರಾಯಣಾಚಾರ್ಯರು ಬರೆದಂತಹ ಚಾಣಕ್ಯ ನೀತಿ ಸೂತ್ರಗಳು ಇಂದಿನ ಪ್ರಸ್ತುತಿ. ಈ ಪುಸ್ತಕದೊಳಗಿನ 3ನೇ ಅಧ್ಯಾಯದ 8ನೇ ಪ್ರಕರಣ ರಹಸ್ಯ, ಇದರಲ್ಲಿ ಬರ್ತಕ್ಕಂತಹ ಶ್ಲೋಕಗಳ ಅರ್ಥವನ್ನು ತಿಳಿಸ್ಕೊಟ್ರು. ಇಲ್ಲಿಗೆ 8ನೇ ಪ್ರಕರಣ ಮುಕ್ತಾಯವಾಯಿತು. ಇನ್ನು ನಾಳಿನ ಸಂಚಿಕೆಯೊಳಗೆ ನಾವೆಲ್ಲರೂ 9ನೇ ಪ್ರಕರಣ ದುರ್ಗುಣ, ಇದರಲ್ಲಿನ ಶ್ಲೋಕಗಳ ಅರ್ಥವನ್ನು ತಿಳ್ಕೊಳ್ಳೋಣಂತೆ. ಇದು ಹುಬ್ಬಳ್ಳಿಯ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ KLE ಧ್ವನಿ, ಸಮಾಜದ ಸಮೃದ್ಧಿಗಾಗಿ.